ಮೈಸೂರಿನಲ್ಲಿ ನಡೀತಾ ಇರೋ ಬೆಳವಣಿಗೆ ಇದು ಇಬ್ಬರು ಐಎಎಸ್ ಅಧಿಕಾರಿಗಳ ಕಚ್ಚಾಟ ಈಗ ಬಹಳ ದೊಡ್ಡ ತಲೆನೋವಿಗೆ ಕಾರಣವಾಗ್ತಾ ಇದೆ ಇದರ ಬಗ್ಗೆ ಸೋಮಶೇಖರ್ ಅವರು ಹೇಳಿದ್ರು ಎರಡು ದಿನದಲ್ಲಿ ಸಮಸ್ಯೆ ಬಗೆಹರಿಯುತ್ತೆ ಅಂತ ರೋಹಿಣಿ ಸಿಂಧೂರಿ ವರ್ಸಸ್ ಶಿಲ್ಪನಾಥ್ ಪ್ರತಿಭಟನೆ ಸಹ ನಡೀತಾ ಇದೆ ಮೈಸೂರು ಪಾಲಿಕೆಯ ಮುಂಭಾಗದಲ್ಲಿ ಐತಿಹಾಸಿಕ ಪ್ರತಿಭಟನೆ ಪಾಲಿಕೆ ಸದಸ್ಯರು ಪಕ್ಷಾತೀತವಾಗಿ ಪ್ರತಿಭಟನೆ ನಡೆಸುತ್ತಾ ಇದ್ದಾರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮೈಸೂರು ಜಿಲ್ಲಾಧಿಕಾರಿ ಏನು ಹೇಳ್ತಾರೆ ಬನ್ನಿ ನೋಡೋಣ ಜುಲೈ ಫಸ್ಟ್ ಗೆ ನಾವು ಕೋವಿಡ್ ಮುಕ್ತ ಮೈಸೂರು ಮಾಡಬೇಕು ಎಲ್ಲರೂ ಕೈ ಜೋಡಿಸಬೇಕು ಕರೆಕ್ಟ್ ಅಂಕಿ ಅಂಶಗಳನ್ನು ನಾವು ಜನರಿಗೆ ಕೊಡಬೇಕು ಒಂದು ದಿನ ಒಂದು ವಾರ್ಡ್ ನಲ್ಲಿ 400 ಕೇಸ್ ಇತ್ತು ಮಾರನೇ ದಿನ 40 ಕೇಸ್ ಇದ್ರೆ ಅಂಕಿ ಅಂಶ ಸರಿ ಹೋಗಲ್ಲ ಎಲ್ಲರೂ ನಮ್ಮ ಅಂಕಿ ಅಂಶ ಕೇಳಿದಾಗ ನಾವು ಎಲ್ಲಿಂದ ಮಾಹಿತಿ ಪಡೆಯೋದು ಕಾರ್ಪೊರೇಷನ್ ಇಂದ ಪಂಚಾಯತಿಯಿಂದನೇ ಪಡೆದು ನಾವು ವಾರ್ ರೂಮ್ ನಲ್ಲಿ ಕೊಡಿಯೋದು ಸೋ ಈ ತರ ವ್ಯತ್ಯಾಸವನ್ನು ನಾವು ಕಂಡು ಬರಬಾರದು ವಾರ್ ರೂಮ್ ನಲ್ಲಿ ಅಧಿಕೃತವಾಗಿ ನಾವು ಕೊಡಬೇಕಾದ್ರೆ ಅದು ಒಂದು ಆಫೀಷಿಯಲ್ ಡಾಕ್ಯುಮೆಂಟ್ ಅದರಲ್ಲಿ ಅಂಕಿ ಅಂಶ ಅನ್ನೋದು ಸರಿಯಾಗಿರಬೇಕು ಪ್ರತಿ ಜಿಲ್ಲೆನಲ್ಲಿ ಸಿಎಸ್ಆರ್ ಫಂಡ್ ಅನ್ನೋದು ಅಂದ್ರೆ ಏನು ನಮ್ಮ ಜಿಲ್ಲೆನಲ್ಲಿ ಇರುವಂತ ಫ್ಯಾಕ್ಟರಿಗಳು ಕಾರ್ಪೊರೇಟ್ ಈ ತರ ಇರುವುದು ಎಲ್ಲರೂ ಅವರು ಇಷ್ಟು ಪರ್ಸೆಂಟೇಜ್ 30% ಆಫ್ ಫಂಡ್ ಅವರು ಸಿಎಸ್ಆರ್ ಗೆ ಇಡಬೇಕು ಅನ್ನೋದು ಒಂದು ನಿಯಮ 30% ಫಂಡ್ ಯಾವುದು ನಮಗೆ ದುಡ್ಡಿನ ರೂಪದಲ್ಲಿ ಇನ್ ಕೈಂಡ್ ಕೊಡ್ತಾರೆ ಕೊಟ್ಟಿದಾಗ ನಾವು ಎಲ್ಲ ಅಧಿಕಾರಿಗಳಿಗೆ ನಾವು ಏನು ಮಾಡಲಿಕ್ಕೆ ಬಲ್ಲರು ನೀವು ಅಂತ ಕೇಳಿದಾಗ ನಾವು ಸಿಎಸ್ಆರ್ ನೋಡ್ತೀವಿ ಅಂತ ಕಾರ್ಪೊರೇಷನ್ ಅವರು ಹೇಳಿದ್ರು ನಾವು ಅವರಿಗೆ ಕೊಡ್ತೀವಿ ಈಗ ನಾವು ಜಿಲ್ಲೆಯ ಡಾಕ್ಟರ್ಗಳ ನಡೆ ವೈದ್ಯರ ನಡೆ ಹಳ್ಳಿ ಕಡೆ ಅಂತ ಒಂದು ವಾರ ಹಿಂದೆ ನಮಗೆ ಪ್ರೋಗ್ರಾಂ ಬಂದಿದೆ ಸರ್ಕಾರದಿಂದ ಸೊ ನಾವು ಅವನು ಸಿಎಸ್ಆರ್ ಅಲ್ಲಿ ಬಂದಿದ್ದೆಲ್ಲ ಎಲ್ಲಿ ಹೋಗಿದೆ ಅಂತ ನಾವು ಕೇಳಿದ್ವಿ ಬಿಕಾಸ್ ಇಲ್ಲಿಗೆ ನಾವು ಸ್ವಲ್ಪ ಕೊಡಬೇಕಾಗಿದೆ ಅಷ್ಟೇ ನಾವು ಕೇಳಿದ್ವಿ ಎಲ್ಲವನ್ನು ಖರ್ಚು ಮಾಡಿದೀವಿ ಅಂತ ಹೇಳಿದ್ದಾರೆ ಆಯಿತು ಎಲ್ಲಿ ಖರ್ಚಾಗಿದೆ 12 ಕೋಟಿ ಅಂತ ನಮಗೆ ಸಿಟಿಗೆ ಪೂರ್ತಿ ಖರ್ಚು ಮಾಡಿದಿರಾ ಯಾವುದಕ್ಕೆ ಖರ್ಚು ಮಾಡಿದೀವಿ ಕೇಳಿದ್ವಿ ಬಿಕಾಸ್ ಹಳ್ಳಿ ಈ ವೈದ್ಯರ ನಡೆ ಹಳ್ಳಿ ಕಡೆ ಪ್ರೋಗ್ರಾಮ್ಗೆ ನಾವು ಸಾಕಷ್ಟು ಕೊಡಬೇಕಾಗಿದೆ ಸೊ ಆ ಕಾರಣಕ್ಕೆ ನಾವು ಅದು ಕೇಳಿದ್ವಿ 12 ಕೋಟಿ ಸಿಎಸ್ಆರ್ ಎಲ್ಲಿ ಖರ್ಚು ಆಗಿದೆ ಎಲ್ಲಿ ಹೋಗಿದೆ ಎಲ್ಲ ಅದನ್ನು ಕೇಳಿದ್ವಿ ಅದು ಇನ್ನೂ ಬಂದಿಲ್ಲ ನಮಗೆ ಒಂದು ಎರಡನೇದು ಅಂಕಿ ಅಂಶಗಳು ವಾರ್ಡ್ ವೈಸ್ ಅಂಕಿ ಅಂಶಗಳು ನಾವು ಪ್ರತಿ ವಾರ್ಡಿನ ನೀವೆಲ್ಲರೂ ಸಿಟಿನಲ್ಲಿ ಇರ್ತೀರ ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಕೇಸ್ ಇದೆ ಅಂತ ನಿಮಗೆ ಗೊತ್ತಾಗಬೇಕು ನಿಮ್ಮ ಪಾರ್ಟಿಸಿಪೇಷನ್ ಇರಬೇಕು ಅಂತ ಎಲ್ಲಿ ಎಲ್ಲಿ ಕೇಸಸ್ ಇದೆ ಅಂತ ನಿಮಗೆ ಗೊತ್ತಾಗಬೇಕು ಸೊ ನಾವು ಕೇಳಿದ್ದು ಇದು ದಟ್ ಎಲ್ಲಿ ಎಷ್ಟು ಕೇಸಸ್ ಇದೆ ಆ್ಯಂಡ್ ಇದು ಎಲ್ಲಿ ಖರ್ಚು ಆಗಿದೆ ಯಾವ ವಾರ್ಡ್ಗೆ ಅಥವಾ ಯಾರಿಗೆ ಕೊಟ್ಟಿದ್ರ ನಮ್ಮ ಗುರಿ ಇಷ್ಟೇ ನಮ್ಮ ಫೈಟ್ ಕೊರೋನಾ ವಿರುದ್ಧ ಜುಲೈ ಫಸ್ಟ್ಗೆ ಡಾಕ್ಟರ್ಸ್ಗೆ ಆಸ್ ಅನ್ ಆನರ್ ನಾವು ಕೊರೋನಾ ಮುಕ್ತ ಜಿಲ್ಲೆ ಮಾಡಬೇಕು ಇಷ್ಟೇ ನಮ್ಮದು ಈ ಇದರಲ್ಲಿ ನಾವು ಕೆಲಸ ಕೊಟ್ಟಿದ್ರೆ ಈಗ ಯಾರು ಒತ್ತಡದಲ್ಲಿಲ್ಲ ಎಲ್ಲರೂ ಒತ್ತಡ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್